ಎಲ್ರಿಗೂ ಸುದೇನ ಪ್ರೇಯರ್ಸ್ ಮಾಡಲ್ಲ ಕೇರ್ ಸ್ವಾಗತ ನಾನು ತೋಮಲ್ಲ ಫ್ರೆಂಡ್ಸ್ ನಾನು ಇವಾಗ ಕೇರ್ ಮಾಡ್ತಾ ಇದ್ದೆ ಸೊ ಹಾಲು ನಮ್ಮ ಮಕ್ಳು ಕುಡ್ದಿರಲಿಲ್ಲ ಹಾಲು ಉಳ್ಕೊಂಡಿತ್ತು ಹಂಗಾಗಿ ಕೀರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಸೊ ಕೀರ್ ಅಂದರೆ ಮನೇಲಿ ಎಲ್ರಿಗೂ ಇಷ್ಟ ನನಗೆ ಮತ್ತು ಮುದ್ದುಗಂತೂ ತುಂಬಾ ಇಷ್ಟ ಯಾವಾಗೆಲ್ಲ ನಾವು ಕೀರು ಅಂತ ನೆನಪಿಸ್ಕೊತೀವೋ ಅವಾಗೆಲ್ಲ ಕುಡಿದ್ವಿ ನಾವು ಯಾವಾಗಲೂ ಅಂದ್ಕೊಂತೀವಿ ಇಬ್ಬರು ಮಕ್ಕಳು ನಡುವೆ ಫ್ರೆಂಡ್ಸ್ ಇದ್ದಾಗ ಇಬ್ಬರು ಗಲಾಟೆ ಮಾಡಲ್ಲ ಒಬ್ರಿಗೊಬ್ರು ಅನುಸರಿಸ್ಕೊತಾರೆ ಅಂತ ಹೇಳಿ ಆದರೆ ನನಗೆ ಅನಿಸೋ ಪ್ರಕಾರ ಇಲ್ಲ ಅವ್ರು ಎಷ್ಟೇ ಡಿಫ್ರೆನ್ಸ್ ಅದು ಜಾಸ್ತಿ ಇರಲಿ ಅಥವಾ ಕಡಿಮೆ ಇರಲಿ ಗಲಾಟೆ ಅಂತೂ ತಪ್ಪಿದ್ದಲ್ಲ ಇಬ್ಬರನ್ನ ಇರೋದಿಲ್ಲ ನಮ್ಮ ಮನೆಯಲ್ಲೇ ಉದಾಹರಣೆಗೆ ಇಬ್ಬರೂ ಗಲಾಟೆ ಮಾಡ್ತಾನೆ ಇರ್ತಾರೆ ನನ್ನ ಮುದ್ದು ಸಿಟ್ಟು ಬಂದಾಗಲೂ ಗಲಾಟೆ ಮಾಡುತ್ತೆ ಅವಳಿಗೆ ತುಂಬ ಪ್ರೀತಿ ಜಾಸ್ತಿ ಆದಾಗಲೂ ಗಲಾಟೆ ಮಾಡುತ್ತೆ ಟೋಟಲ್ ಆಗಿ ಯಾವ ಎಲ್ಲ ಟೈಮಲ್ಲೂ ಗಲಾಟೆ ನಡೀತಾನೆ ಇರುತ್ತೆ ಫೋನ್ ಕೈಲಿರುವಾಗ ಮತ್ತೆ ಇಬ್ರು ಕ್ಲೋಸ್ ಫ್ರೆಂಡ್ ಆಗಿರ್ತಾರೆ ಅಷ್ಟೇ ನನ್ಗೆ ಕೊಡಿತೀಯ 本来都四百。

ಹೋಗ್ಲಿ ಬಿಡ ಅಕ್ಕ ಅಕ್ಕಂಗ್ ಹೊಡಿತೀಯ ಇಲ್ಲಿದ್ರೆ ನೀನು ಅಕ್ಕ ಹೋಗ್ಲಿ ಬಿಡು ಅಕ್ಕ ಹೋಗ್ಬಾರ್ದ ಚಿನ್ನ ಅಕ್ಕ ಹೋಗದ್ ಬೇಡ ಮತ್ ಯಾಕೆ ಕೊಡತಿ ಹೊಡಿಯಕ್ಕೆ ಯಾರ ಇಲ್ಲ ಅಂತ ಅಲ್ವಾ ಮುದ್ದ ಪ್ಲಾಸ್ಟಿಕ್ ಟಬ್ ಎಲ್ಲ ಬಂದಿದ್ರು ಸೊ ನಾನು ಟಬ್ಬನ್ನು ತಗೋಬೇಕಾಗಿತ್ತು ಟಬ್ ತೊಗೋಣ ಅಂತ ಹೋದೆ ಹಾಗೆ ಈ ಬುಟ್ಟಿ ನೋಡಿಬಿಟ್ಟು ಫ್ರೂಟ್ ಬುಟ್ಟಿನ ಇಷ್ಟ ಆಯಿತು ನನಗೆ ಎರಡು ಬುಟ್ಟಿನೂ ಕ್ವಾಲಿಟಿ ವೈಸಸ್ಸು ಈ ಬುಟ್ಟಿಗಳು ಚೆನ್ನಾಗಿತ್ತು ನಾರ್ಮಲಿ ಏನು ಪ್ಲಾಸ್ಟಿಕ್ ಎಲ್ಲ ಮಾರಕ್ಕೆ ಬರ್ತಾರೆ ಅವ್ರ ಹತ್ರ ಇರೋ ಬುಟ್ಟಿಗಿಂತ ಈ ಬುಟ್ಟಿ ಬಂದು ಚೆನ್ನಾಗಿತ್ತು ನೂರು ರೂಪಾಯಿಗೆ ಎರಡು ಅಂತ ಹೇಳಿದರು ಸೊ ಹಾಗಾಗಿ ಈ ಬುಟ್ಟಿಯನ್ನು ತೊಗೊಂಡೆ ಹಾಗೆ ಈ ಟಪ್ ಕೂಡ ತೊಗೊಂಡೆ ಸೊ ಈ ಪುಟ್ಟು ಟಬ್ಬುಗಳನ್ನು ಎರಡು ತೊಗೊಂಡೆ ಸೊ ಸಿಟ್ಟನ್ನು ಕಲ್ಸೋಕ್ಕಿರ್ಬೋದು ಅಥವಾ ಸಪ್ ತುಳಿಯೋಕ್ಕೆಲ್ಲ ಚೆನ್ನಾಗಿದೆ ಅಂತ ಹೇಳಿ ಸೊ ಹಾಗೆ ಬಂದುಬಿಟ್ಟು ನಾನು ಸೆಲ್ಫನ್ನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ ಅಡುಗೆ ಮನೆ ಟೈಲ್ಸ್ ಮತ್ತು ಸೆಲ್ಫು ಎಲ್ಲನೂ ಕ್ಲೀನ್ ಇದೆ ಸೊ ರಜಾ ಇದ್ದಾಗ್ಲೇ ನಾವು ಇನ್ನು ಏನೇ ಕೆಲಸಗಳಿದ್ರೂ ಮಾಡ್ಕೋಬೇಕಾಗುತ್ತೆ ಹಾಗಾಗಿಬಿಟ್ಟು ರಜಾ ಇತ್ತಲ್ಲ ಅಂತ ಹೇಳಿ ಎಲ್ಲ ಕ್ಲೀನ್ ಇದೆ ಇನ್ನು ಹಬ್ಬ ಕೂಡ ಹತ್ತಿರ ಇದೆ ಸೊ ಕ್ಲೀನಿಂಗ್ ಮಾಡ್ಕೊಳ್ಳಬೇಕು ಒಂದೊಂದಾಗಿ ಸ್ವಲ್ಪ ಸ್ವಲ್ಪನೇ ಕ್ಲೀನಿಂಗ್ ಮಾಡ್ಕೊಂಡ್ರೆ ನಮಗೂ ಕೂಡ ಈಸಿ ಆಗುತ್ತೆ ಹಬ್ಬನ ನಾನು ಊರಲ್ಲೇ ಮಾಡಿದ್ರು ಕೂಡ ಇಲ್ಲೂ ಕೂಡ ಎಲ್ಲಾನು ಕ್ಲೀನ್ ಮಾಡ್ಕೊತೀನಿ ನಾನು ಹಾಗಾಗಿ ನಾನು ರಜಾ ಇದ್ದಾಗಲೇ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಳ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾಯಿ ಹಾಗೆ ನಾನು ಕರೆಂಟ್ ಸ್ಟವ್ನಲ್ಲಿ ನೀರನ್ನು ಕಾಯಿಸೋಕೆ ಇಟ್ಟಿದೆ ಕರೆಂಟ್ ಆಯಿತು ಚಾರ್ಜಿಂಗ್ ಬಲ್ಪ ಆನ್ ಆಗಿದೆ ಇವಾಗ ನಾನು ಸ್ಟವ್ ಮೇಲೆ ನೀರನ್ನು ಕಾಯೋಕ್ಕಿಡಬೇಕು ಯಾವಾಗಲೂ ಅಷ್ಟೇ ಫಿಲ್ಟ್ರ್ ನೀರಾದರೂ ನಾವು ಕುದಿಸಿ ಹಾರಿಸೇ ಅಂಥದ್ದು ಸೊ ಸ್ಟವ್ ಕೂಡ ಕ್ಲೀನ್ ಮಾಡಿ ನಾನು ಕೆಳಗಡೆ ಇಟ್ಕೊಂಡಿದ್ದೆ ಇವಾಗ ನಾನು ಅದನ್ನು ಮೇಲಿಟ್ಕೊತಾ ಇದೀನಿ ನೀರನ್ನು ಕುದಿಯ ಕಿಡೋಣ ಅಂತ ಹೇಳಿ ಹಾಗೆ ಮಿಕ್ಸಿ ಕೂಡ ಸ್ವಲ್ಪ ಗಲೀಜಾಗಿತ್ತು ಅದನ್ನು ಕೂಡ ಕ್ಲೀನ್ ಮಾಡ್ಕೊತಾಯಿ ಸೊ ಲೇಡೀಸ್ಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಏನಾದರೂ ಕೆಲಸ ಮನೆಯಲ್ಲಿ ಇದ್ದೇ ಇರುತ್ತೆ ಅದರಲ್ಲೂ ಹೊರಗಡೆ ಡ್ಯೂಟಿಗೆ ಹೋಗೋವ್ರಿಗಂತೂ ಮನೆಯಲ್ಲಿ ಬೆಜ್ಜನ್ ಕೆಲಸ ಉಳ್ಕೊಂಡಿರುತ್ತೆ ಸೊ ಬಂದು ಮಾಡ್ಕೋಬೇಕಾಗುತ್ತೆ ಇಲ್ಲ ಅಂದರೆ ಎಲ್ಲ ಕೆಲಸ ವೀಕೆಂಡಲ್ಲಿ ಇಟ್ಕೊಂಡು ವೀಕೆಂಡಲ್ಲೆಲ್ಲ ಬರೀ ಕ್ಲೀನಿಂಗ್ ಕೆಲಸನೇ ಹೋಗ್ಬಿಡುತ್ತೆ ಸೊ ಹಾಗೆ ನಾನು ಅಡುಗೆ ಮನೆಯಲ್ಲಿ ಒಂದೆರಡು ಫ್ಲವರನ್ನು ಇಟ್ಕೊಂಡಿದ್ದೆ ಸೊ ಇವೆರಡೂ ಕೂಡ ಸ್ವಲ್ಪ ಧೂಳಾಗಿತ್ತು ಸೋಪಾಕಿ ಎಲ್ಲ ವಾಶ್ ಮಾಡಿ ವಾಪಸ್ಸು ಅಲ್ಲಿಗೆ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ ನಾನು ಹಾಗೆ ನಮ್ಮ ಮನೆಯವರು ಕಿವಿ ಫ್ರೂಟ್ ತಂದಿದ್ದರು ಕಿವಿ ಫ್ರೂಟ್ ಅಂದರೆ ನನ್ನ ಮುದ್ದುಗೆ ತುಂಬ ಇಷ್ಟ ಸೊ ಕೇಳ್ತಾ ಇಲ್ಲ ಅಂತ ಹೇಳಿ ನಾನು ಕಟ್ ಮಾಡಿಕೊಡ್ತೀನಿ ಇವಾಗಂತೂ ಕಿವಿ ಫ್ರೂಟಿಗೆ ತುಂಬ ಡಿಮ್ಯಾಂಡ್ ಇರೋದ್ರಿಂದ ರೈಟ್ ಅಂತೂ ತುಂಬಾ ಜಾಸ್ತಿ ಆಗಿದೆ ಹಾಗೆ ಸಂಜೆ ಸ್ನ್ಯಾಕ್ಸಿಗೆ ಅಂತ ಹೇಳಿ ಕಡ್ಡೆ ಒಗ್ಗರಣೆ ಮಾಡಿದೆ ಅದನ್ನು ಕೂಡ ಕೊಡ್ತಾ ಇನ್ನಿ ಮಕ್ಕಳಿಗೆ ಸೊ ನಮ್ಮ ಪಾಪು ಬಂದು ಮುದ್ದು ಪೆನ್ ತೊಗೊಂಡು ಕೈಗೆಲ್ಲ ಸ್ಕೆಚ್ ಪೆನ್ನಲ್ಲಿ ಮಾಡ್ಕೊಂಡಿದ್ಲು ಸೊ ಯಾವುದೇ ರೀತಿ ಪೆನ್ ಸಿಕ್ಕಿದ್ರೂ ಅದರ ಲೆಡ್ ಮುಂದೆ ಮೂಜೆ ಎಲ್ಲ ತೆಗೆದುಬಿಟ್ಟು ಕೈಯಿಗೆಲ್ಲ ಹಿಂಗೆಲ್ಲ ಮಾಡ್ಕೊಂಡಿರ್ತಾಳೆ ಅದು ಯಾವ ಮಾಯಾಳೆ ಅದು ಏನು ಮಾಡ್ಕೊತಾಳೆ ಅಂತ ಗೊತ್ತಾಗಲ್ಲ ನಾವೊಂದು ಕೆಲಸ ಮಾಡ್ತಾಯಿದ್ರೆ ಅವಳೊಂದು ಕೆಲಸ ಮಾಡ್ತಾ ಇರ್ತಾಳೆ ಫುಲ್ ಕೈಯೆಲ್ಲ ಗಲೀಜು ಮಾಡ್ಕೊಂಡ್ಬಿಟ್ಟಿದ್ಲು ಹಾಗೆ ಅಡುಗೆ ಮನೆಗೆ ಬಂದು ಪುರಿ ಎಲ್ಲ ಚೆಲ್ಲೋದ್ಲು ಅಂತ ಹೇಳಿ ಅಮ್ಮ ಬಂದುಬಿಟ್ಟು ಎಲ್ಲನೂ ಇದ್ದಾಳೆ ಸೊ ಹಾಗೆ ಹಾಲ್ ಹಾಲು ಸ್ವಲ್ಪ ಯಾಕೋ ಹೊಡೆದೋಗೋ ಥರ ಅನ್ನಿಸ್ತಾಯಿತ್ತು ಸೊ ಹಾಗಾಗಿ ಅದನ್ನು ಒಡೆದೋದ್ರೆ ಹೋದ್ರೆ ಪನ್ನೀರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಗೆ ಒಲೆ ಮೇಲೆ ಇಟ್ಟಿದೆ ಕಾಯೋಕ್ಕೆ ಅಂತ ಹೇಳಿ ಸೊ ನೋಡ್ಬೋದು ಇವಾಗ ಫೋನ್ ನೋಡೋದಕ್ಕೆ ಹೆಂಗೆ ಕುದಿತಾರೆ ನೋಡಿ ಫೋನ್ ನೋಡುವಾಗ ಮಾತ್ರ ನನ್ನ ಮೊದಲು ಫ್ರೆಂಡ್ ಮಾಡ್ಕೊಂಬಿಡ್ತಾಳೆ ಅಕ್ಕನ ಅವಾಗ ಮಾತ್ರ ಅಕ್ಕ ಅಕ್ಕ ಅಂತ ಓಡಾಡ್ತಾ ಇರ್ತಾಳೆ ಫೋನ್ ತೋರಿಸ್ಲಿ ಅಂತ ಹೇಳಿ ಮಿಕ್ಕಿ ಟೈಮಲ್ಲಿ ಫುಲ್ ಜ್ವರ ಫೈಟ್ ಮಾಡಿ ಚೆನ್ನಾಗಿ ಹೊಡೆದು ಬಡ್ದು ಇಡ್ತಾಳೆ ಸೊ ಏನು ಅವಳು ಹೇಳಿದ್ರು ಕೇಳಲ್ಲ ಸುದು ಏನು ಹೇಳ್ತಾಳೆ ಅದನ್ನೇ ಅಮ್ಮು ಕೇಳಬೇಕಾಗುತ್ತೆ ಮನೆ ಹತ್ರ ಹಣ್ಣು ಮರಕ್ಕೆ ಅಂತ ಬಂದಿದ್ರು ಸೊ ತಗೊಳ್ಳೋಣ ಅಂತ ಹೇಳಿ ನೋಡೋಣ ಅಂತ ಹೋದೆ ದಾಳಿಂಬೆ ಬಂದುಬಿಟ್ಟು ಎಳೆ ದಾಳಿಂಬೆ ಅಂತ ಅನ್ನಿಸ್ತು ಮೋಸುಂಬೆ ಕೂಡ ಬಂದಿತ್ತು ಮಾವಿನ ಹಣ್ಣು ತಂದಿದ್ರು ಚೆನ್ನಾಗಿಲ್ಲ ಬೇಡ ಅಂತ ಅವರೇ ಹೇಳಿಬಿಟ್ರು ಸೊ ಹಂಗಾಗಿ ಮಾವಿನ ಹಣ್ಣು ತೊಗೊಳ್ಳಲಿಲ್ಲ ಮೂಸುಂಬೆ ನೋಡಿದ್ವಿ ಚೆನ್ನಾಗಿತ್ತು ದಾಳಿಂಬೆ ಹಣ್ಣು ಕೈ ಬೇಡ ಅಂತ ಹೇಳಿದ್ವಿ ಅದಕ್ಕೆ ಅವರು ಕಟ್ ಮಾಡಿ ತೋರಿಸ್ತಾ ತೋರಿಸ್ತಾಯಿದ್ರು ನೋಡಿ ಕಟ್ ಮಾಡಿಕೊಡ್ತೀನಿ ಚೆನ್ನಾಗಿತ್ತು ಅಂದರೆ ತಗೊಳ್ಳಿ ಅಂತ ಹೇಳಿಬಿಟ್ಟು ಕಟ್ ಮಾಡ್ತಾಯಿದ್ರು ಆ್ಯಕ್ಚುಲಿ ಚೆನ್ನಾಗಿತ್ತು ಎಳೆದಾದ್ರೂ ಚೆನ್ನಾಗಿತ್ತು ಸೊ ಹಾಗಾಗಿ ಸಾರಿ ಎಳೆದೆಲ್ಲ ಪುಟ್ಟದಿತ್ತು ಪುಟ್ಟದಿದ್ದರೂ ಕೂಡ ಚೆನ್ನಾಗಿತ್ತು ಗೆಳೆಯದೇನಿಲ್ಲ ಹಣ್ಣಾಗಿತ್ತು ಚೆನ್ನಾಗಿತ್ತು ಟೇಸ್ಟ್ ವೈಸ್ಸು ಕೂಡ ಚೆನ್ನಾಗಿತ್ತು ಹಾಗಾಗಿ ದಾಳಿಂಬೆ ಮತ್ತು ಮೂಸಂಬಿ ಎರಡೂ ತೊಗೊಂಡೆ ಹಾಗೆ ಎಲ್ಲ ಎಲ್ಲ ಕೂಡ ಅವರು ಪಕ್ಕದ ಮನೆಯವರು ಎಲ್ಲ ಕೂಡ ತೊಗೊಂಡ್ರು ಹಣ್ಣುಗಳನ್ನ ಸೊ ಹಣ್ಣು ಚೆನ್ನಾಗಿತ್ತು ಅಂತ ಹೇಳಿ ತೊಗೊಂಡ್ವಿ ಹಾಗೆ ಮಳೆ ತುಂಬಾ ಮಳೆ ಈಗಂತೂ ಈ ವಾರ ಪೂರ್ತಿ ಫುಲ್ಲು ಚಿಡಿ ಹಿಡ್ದೇ ಇದೆ ಸೊ ಆಚೆ ನಾನು ಕೂಡ ಛತ್ರಿ ಹಿಡ್ಕೊಂಡು ಬಂದಿದ್ದೆ ಮಳೆ ಬರ್ತಾ ಅಂತ ಅಂತೇಳಿ ಮತ್ತೆ ಶೀತ ಆಗುತ್ತೆ ಮಳೆನಲ್ಲಿ ನೆರೆದ್ರೆ ಅಂತ ಆತಕ್ಕೂ ಕೂಡ ಇದ್ರಲ್ಲ ಹಾಗೆ ಛತ್ರಿ ಹಿಡ್ಕೊಂಡು ಅಲ್ಲೇ ನಿಂತ್ಕೊಂಡೆ ಹಾಗೆ ತಂದಿದ್ದ ಹಣ್ಣೆಲ್ಲ ನಾನು ಹೇಗೂ ಬುಟ್ಟಿ ತಗೊಂಡನ್ನ ಬುಟ್ಟಿ ತೊಗೊಂಡಿದ್ನಲ್ಲ ಬುಟ್ಟಿನಲ್ಲಿ ಜೋಡಿಸೋಣ ಅಂತ ಹೇಳಿ ಇಟ್ಕೊತಾ ಇದ್ದೀನಿ ಸೊ ಬುಟ್ಟಿ ತುಂಬ ದೊಡ್ಡದಾಗಿರೋದ್ರಿಂದ ಅಂದರೆ ಡೀಪ್ ಜಾಸ್ತಿ ಇದೆ ಸೊ ಹಾಗಾಗಿ ಹಣ್ಣುಗಳನ್ನೆಲ್ಲ ಚೆನ್ನಾಗಿ ಜಾಸ್ತಿನೇ ಹಿಡಿಸ್ತಾ ಇತ್ತು ಹಾಗೆ ತಮ್ಮ ಕೂಡ ಏನೋ ಕೆಲಸ ಇದೆ ಅಂತ ಹೇಳಿ ಬಂದಿದ್ದ ಅವ್ನು ಅವ್ನ ಕೆಲಸ ಇದೆ ಅಂತ ಹೇಳಿಬಿಟ್ಟು ಸೊ ಅವನು ಅಷ್ಟೇ ಡ್ಯೂಟಿಗೆ ಹೋಗೋದ್ರಿಂದ ವೀಕೆಂಡಲ್ಲಿ ಅವ್ನ ಕೆಲಸನ ಮುಗಿಸ್ಕೋಬೇಕಾಗುತ್ತೆ ಸೊ ನಾವು ವೀಕೆಂಡೇ ಕಾಯ್ತಾಯಿರ್ತೀವಿ ಯಾವುದೇ ಕೆಲಸ ಇದ್ರೂ ಕೂಡ ಸೊ ವೀಕೆಂಡ್ ಏನೋ ಸ್ಪೆಷಲ್ ಕ್ಲಾಸ್ ಇತ್ತು ಅಂತ ಅಂದರೆ ಓಯ್ತು ಅವತ್ತಿನ ಕೆಲಸ ಅಂತ ಹೇಳಿ ಅಂದ್ಕೊತಾ ಇರ್ತೀನಿ ಸೊ ಓಕೆ ಹಣ್ಣೆಲ್ಲ ಸ್ಟೋರ್ ಮಾಡಿ ಎತ್ತಿಡ್ತಾಯಿದ್ದೀನಿ ನಾನು ಹಾಗೆ ಹಾಲು ಹೇಳಿದ್ನಲ್ಲ ಒಡೆದೋಗೋ ಥರ ಇತ್ತು ಅಂತ ಹೇಳಿಬಿಟ್ಟು ಹಾಲು ಒಡೆದೋಯ್ತು ಅದನ್ನು ಪನ್ನೀರ್ ಮಾಡ್ಕೋಣ ಅಂತ ಹೇಳಿ ಇಟ್ಕೋಣ ಅಂತ ಹೇಳಿ ಕಾಯಿಸ್ತಾ ಇದ್ದೀನಿ ಸ್ವಲ್ಪ ಹಾತ್ರ ಏನೋ ಮಿಸ್ಟೇಕ್ ಇತ್ತು ಅಂತ ಅಂದ್ಕೊತೀನಿ ಬೆಳಗ್ಗೆ ಕಾಯಿಸಿಟ್ಟಿದ್ದೆ ಸೊ ಆದರೆ ಸಂಜೆಗೇ ಒಡೆದೋಗ್ತಾ ಇದೆ ಹಾಲು ಅವನೊಂದ್ಸಲ ಪಾತ್ರೆನಲ್ಲಿ ಖಾರ ಏನಾದರೂ ಮಾಡಿದರೆ ಆ ಪಾತ್ರೆಗೆ ಹಾಲು ಹಾಕಿಸ್ಕೊಂಡ್ರೆ ಕೂಡ ಆ ಥರ ಆಗುತ್ತೆ ಸೊ ಹಾಲಿನ ಪಾತ್ರೆನಲ್ಲೇ ನಾನು ಹೆಪ್ಪಾಗ್ತಾಯಿರ್ತೀನಿ ಜಾಸ್ತಿ ಅದು ಮೋಸ್ಟ್ಲಿ ಅದೇನೋ ಮಿಸ್ಟೇಕ್ ಆಗಿದೆ ಅದಕ್ಕೆ ಹಾಲು ಹೊಡೆದೋಗ್ತಾ ಇತ್ತು ಸೊ ಹಾಗೆ ಕಿವಿ ಫ್ರೂಟ್ ಕೂಡ ತರಿಸಿದ್ದೆ ಅದನ್ನೆಲ್ಲ ಒಟ್ಟಿಗೆ ಸ್ಟೋರ್ ಮಾಡಿ ಇಡ್ತಾಯಿನಿ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ನೀವೇನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ಟೇಕ್ ಕೇರ್ ಬಾಯ್